ಹಾಯ್ ಎಲ್ಲರೂ ನಮಸ್ಕಾರ, ನೀವು ನೋಡ್ತಿದ್ದಾರೆ ಕನ್ನಡ ಟೆಕ್ ಎಡಿಟ್ಸ್ ಚಾನಲ್ ಫ್ರೆಂಡ್ಸ್. ಇವತ್ತು ನೋಡೋದು ತುಂಬ ಅಂದರೆ ತುಂಬ ಖುಷಿ, ನನಗೆ ಇಂಟ್ರೆಸ್ಟ್ ಆಗಿದೆ ಈ ವಿಡಿಯೋ ಅಂದರೆ ಫ್ರೆಂಡ್ಸ್. ಯಾಕೆ ಅದು ಏನಂದ್ರೆ ಫ್ರೆಂಡ್ಸ್ ಇಂಟ್ರೆಸ್ಟ್ ಇಡೋ ಅಂಥ ವಿಡಿಯೋ ಏನು ಇವತ್ತು ನೋಡು ಯಾಕೆ ಖುಷಿಯಾಗಿದೆ ಫ್ರೆಂಡ್ಸ್. ಅದಕ್ಕೆ ಕಾರಣ ಖುಷಿ ಆಗೋದಕ್ಕೆ ಕಾರಣ ಏನು ಕಾರಣ ಅಂತ ಹೇಳಿಕೊಡ್ತೀನಿ ನೋಡಿ ಫ್ರೆಂಡ್ಸ್. ಏನೂ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಇವೇ ಹೇಳ್ಬೇಕಾದ್ರೆ ನಾನು ದಿನಾಲು ಬೆಳಗ್ಗೆ ಎದ್ದು ನನ್ನ ಯೂಟ್ಯೂಬ್ ಸ್ಟುಡಿಯೋ ಚೆಕ್ ಮಾಡ್ತಿದ್ದೆ ನನ್ನ ವಿಡಿಯೋ ವೈರಲ್ ಆಗ್ತಿತ್ತು ಇಲ್ಲೋ ಅಂತ ಚೆಕ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ಅದರಲ್ಲಿ ನಾನು ಒಂದು ನಿನ್ನೆ ವಿಡಿಯೋ ಮಾಡಿದೆ, ಅದು ಏನಂತ ವಿಟಾ ಆ್ಯಪ್ ಹೇಗೆ ಯೂಸ್ ಮಾಡೋದಂತೆ ಫ್ರೆಂಡ್ಸ್. ಅದರಲ್ಲಿ ನನಗೆ ತುಂಬ ಕಮೆಂಟ್ಸ್ ಬಂದಿದೆ ಫ್ರೆಂಡ್ಸ್. ತುಂಬಾನೇ ಏನಿಲ್ಲ, 5 ಕಮೆಂಟ್ ಅಂದರೆ ನನಗೆ 5000 ಇದ್ದಂಗೆ ಕಮೆಂಟ್. ಅದರಲ್ಲಿ ಏನು ಹಾಕಿದ್ದಾರೆ ಅಂದರೆ ಕಮೆಂಟಲ್ಲಿ ಫ್ರೆಂಡ್ಸ್ ಹೇಳ್ಬೇಕಂದ್ರೆ ತುಂಬ ತುಂಬ ಖುಷಿ. ಯಾಕೆಂದರೆ ನನ್ನ ಫಾಲೋವರ್ಸು ಕಮೆಂಟ್ ಹಾಕಿದ್ದಾರೆ ಅಲ್ಲಿ ಏನಂತ ಹಾಕಿದ್ದಾರೆ, ನಿಮಗೆ 2021 IPL ಸ್ಟಾರ್ಟ್ ಆಗಿದೆ ಅಣ್ಣ, IPL ವಿಡಿಯೋ ಒಂದು ಯಾವುದೇ ಒಂದು ಸ್ಟೇಟಸ್ ವಿಡಿಯೋ ಎಡಿಟ್ ಮಾಡೋದು ಹೇಗೆ ಅಂತ ನಮಗೆ ತಿಳಿಸ್ಕೊಡಿ, ನಾವು ಕೂಡ ಎಡಿಟ್ ಮಾಡೋಣ ಅಂತ ನಾನು ಕೇಳಿದ್ದಾರೆ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಅವರು ನನ್ನ ಕೇಳಿದರೆ ಹೇಳ್ಬೇಕಂದ್ರೆ ನಾನು ತುಂಬ ಖುಷಿ. ಅಂಥದ್ದು ಏನಪ್ಪ ಖುಷಿ ಅಂತ ನಿಮ್ಗೆ ಅನಿಸ್ಬೋದು ಫ್ರೆಂಡ್ಸ್. ಯಾಕೆಂದರೆ ನನ್ನ ಖುಷಿ ಅಂದ್ರೆ ಖುಷಿ, ಯಾಕೆಂದ್ರೆ ಫ್ರೆಂಡ್ಸ್ ನನಗೆ ಫಸ್ಟ್ ಟೈಮ್ ನನ್ನ ಫಾಲೋವರ್ಸ್ ನನಗೆ ಕೇಳೋದು ಈ ಥರ ವಿಡಿಯೋ ಮಾಡಿ ಅಂತ. ಅದಕ್ಕೆ ಅವ್ರು ಹೇಳ್ತಾಯಿದ್ದೆ ನನ್ನ ಫಾಲೋವರ್ಸ್ಗೆ ತುಂಬ ಟ್ಯಾಂಕ್ಸ್ ಅಪ್ಪ, ನಾನು ನೀವು ಕೇಳ್ತಾ ಇದ್ದಾರೆ ನಾವು ವಿಡಿಯೋ ಮಾಡ್ತೀನಿ, ನೀವು ಇನ್ನೂ ಈ ವಿಡಿಯೋಗೂ ಏನು ಕಮೆಂಟ್ ಹಾಕ್ತಾರೆ ಅದೇ ಥರ ನಿಮ್ಗೆ ಜಾಸ್ತಿ ವಿಡಿಯೋಗಳು ಯಾವ ಥರ ಬೇಕು ಆ ಥರ ಮಾಡ್ತೀನಿ ಫ್ರೆಂಡ್ಸ್. ನಾನು ತುಂಬ ಖುಷಿಯಾಗಿದೆ. ಬೆಳಗ್ಗೆ ಎದ್ದು ನನ್ನ ದೇವ್ರ ಫೋಟೋ ನೋಡ್ತೀನಿ ಅಂತ ಗೊತ್ತಿಲ್ಲಕ್ರೆ ನಾನು ಯೂಟ್ಯೂಬ್ ಸ್ಟುಡಿಯೋ ನೋಡ್ತಿದ್ದೆ ಇವತ್ತಂತ. ನಾನು ತುಂಬ ಖುಷಿಯಾಗಿದೆ. ಹೇಳ್ಬೇಕಂದ್ರೆ ನಾನು ತುಂಬ ಖುಷಿ ಅಂದರೆ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನನ್ನ ಕಮೆಂಟಲ್ಲಿ ಕಮೆಂಟ್ ಹಾಕಿದರೆ IPL ಬರ್ತಾ ಈಗ ಎಲ್ಲ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ಇನ್ನು IPL ಬರ್ತಾ ಇದ್ದಲ್ಲ 2021 IPL ಸಖತ್ತಾಗಿದೆ RCB. ಅದ್ರ ಬಗ್ಗೆ ಎಡಿಟ್ ಮಾಡಿ ಒಂದು 2-30 ಸೆಕೆಂಡ್ಸು ನಮಗೆ ಎಡಿಟ್ ಮಾಡೋದು ಹೇಗೆ ಅಂತ ತೋರಿಸಿಕೊಡಿ ಅಂದಿದ್ದಾರೆ ಫ್ರೆಂಡ್ಸ್. ಅವರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಇವತ್ತು ನೋಡಿದ್ದೆವು ಅವ್ರಿಗೋಸ್ಕರನೇ ಮಾಡ್ತಾ ಇರೋದು ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನನ್ನ ಫಾಲೋವರ್ಸ್ ಯಾರೇ ಕಮೆಂಟ್ ಹಾಕಿದಾರಪ್ಪ, ಥ್ಯಾಂಕ್ ಯು ಅಪ್ಪ. ಈಗ ಇದೇ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ವಿಡಿಯೋ ನನಗೆ ಕಮೆಂಟ್ ಹಾಕಿ, ನಾನು ಅದೇ ಥರ ವಿಡಿಯೋ ಮಾಡೋಕ್ಕೆ ತುಂಬ ಟ್ರೈ ಮಾಡ್ತೀನಿ. ತುಂಬ ಅಂದರೆ ತುಂಬ ಬೆಸ್ಟ್ ವಿಡಿಯೋ ತರ್ತೀನಿ, ನಿಮಗೆ ಅದೇ ಥರ ತರ್ತೀನಿ. ಹೇಳ್ತಾ ಇವತ್ತು ನೋಡೋದಲ್ಲಿ ಆ ಥರ ಮಾಡೋದು ಹೇಗೆ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಒಂದು ನಿಮಗೆ ವಿಷಯ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನನ್ನ ಫಾಲೋವರ್ಸು ಈ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಎಡಿಟ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಅದು ತಿಳಿಸ್ಕೊಡ್ತೀನಿ. ಅದರ ಮತ್ತು ಅದರಲ್ಲಿ ನೀವು ಕೆಲವಷ್ಟು ಟೆಂಪ್ಲೇಟ್ಗಳು ಡೌನ್ಲೋಡ್ ಮಾಡ್ಕೋತೀವಿ. ಟೆಂಪ್ಲೇಟ್ ಡೌನ್ಲೋಡ್ ಮಾಡೋದು ಹೇಗೆ ಅಂದರೆ ನಾನು ಆಲ್ ಮೆಟೀರಿಯಲ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ XML ಫೈಲ್ ಲಿಂಕ್ ಕೊಟ್ಟಿರ್ತೀನಿ, ಮತ್ತು ಫೋಟೋಸು ಸಾಂಗ್ಸು ಎಲ್ಲ ಹಾಕಿರ್ತೀನಿ ಫ್ರೆಂಡ್ಸ್. ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲನೇ ಹೇಳ್ಬೇಕಂದ್ರೆ ಮೊದಲನೇ ಬೆಸ್ಟ್ ಆ್ಯಪ್ ಅಂದರೆ ಯಾರಲ್ಲಿ ಎಡಿಟ್ ಮಾಡ್ಕೊಂಡ್ರೆ ಇದು ಹೇಳ್ಬೇಕಂದ್ರೆ Falightmotionನಲ್ಲಿ ಎಡಿಟ್ ಮಾಡ್ಬೇಕು ಫ್ರೆಂಡ್ಸ್. ಅದು ಹೇಗೆ ಅಂತ ನಾನು ಸಂಪೂರ್ಣ ತಿಳಿಸಿಕೊಡ್ತೀನಿ. ಎಷ್ಟು ಟೈಮ್ ಆಗುತ್ತೆ ಗೊತ್ತಿಲ್ಲ ನನಗೆ, ತಿಳಿಸಿಕೊಡ್ತೀನಿ. ಆದರೆ ನಿಮ್ಮ ಮುಂದೆ ಫೇಸ್ ಟು ಫೇಸ್ ತೋರಿಸೋಣಂದರೆ ನನಗೆ ಆಗ್ತಿಲ್ಲ. ಯಾಕೆಂದರೆ ಹೇಳ್ಬೇಕಂದ್ರೆ ನಾನು ನನ್ನ ಹತ್ರ ಇರೋದು ಒಂದೇ ಮೊಬೈಲು, ಫಸ್ಟು 2 ಇದು, ಅದು ನಂದಲ್ಲ, ನನ್ನ ಫ್ರೆಂಡ್ಸಂದು. ಅವ್ನು ಬರ್ತಿದ್ದ, ಇವತ್ತು ಸಂಡೇ ಸೂಟಿ ಇದೆ, ರಜೆ ಇದೆ, ಎಲ್ಲರೂ ಹೋಗಿದ್ದಾರೆ ಫ್ರೆಂಡ್ಸ್. ಆದ ಕಾರಣ ನಾನು ನನ್ನ ಹತ್ರ ಇರೋದು ಒಂದೇ ಮೊಬೈಲ್, ಅದು ತೋರಿಸ್ತಿದೆ. ಆದರೆ ನಿಮ್ಮ ಮುಂದೆ ಕ್ಯಾಮ್ರಾ ಮಾಡ್ತಾಯಿರೋದು ಅದೇ, ಬೇಕಾದ್ರೆ ನೋಡಿ ರೆಡ್ಮಿಟ್ ಮೊಬೈಲ್, ಅದೇ ನನ್ನ ಮೊಬೈಲು, ಅದರಲ್ಲೇ ನಾನು ವಿಡಿಯೋ ಮಾಡ್ತಾಯಿರೋದು ಈಗ ಫ್ರೆಂಡ್ಸ್. ಹೇಳ್ತಾ ಇವತ್ತಿನ ಮೊಬೈಲ್ ಸ್ಕ್ರೀನಲ್ಲೇ ತೋರಿಸ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಾರಿ, ಇದೊಂದು ಸರ್ತೆ ಆಗಲ್ಲ, ಮೊಬೈಲ್ ಸ್ಕ್ರೀನಲ್ಲಿ ತೋರಿಸ್ತೀನಿ. ನನ್ನ ಕಡೆ ಇರೋದು ಒಂದೇ ಮೊಬೈಲ್ ಅಂತ ಹೇಳ್ತಾ ಇದ್ದೀನಿ. ಇವತ್ತಿನ ನೋಡೋ ಸ್ಟಾರ್ಟ್ ಮಾಡೋಣ, ಬನ್ನಿ ಫ್ರೆಂಡ್ಸ್. ಇವತ್ತು ನೋಡೋ ಸ್ಟಾರ್ಟ್ ಮಾಡೋದು ಮುಂಚೆ ಯಾರು ನನ್ನ ಚಾನಲ್ ಸಹ ನೋಡ್ತಾರೆ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಬೆಲ್ ಬಟನ್ ಓದ್ತೀನಿ ಅಂತ ಹೇಳ್ತಾ ಇವತ್ತಿನ ನೋಡೋ ಮೊಬೈಲ್ ಸ್ಕ್ರೀನಲ್ಲಿ ತೋರಿಸೋಣ. ಬನ್ನಿ ಫ್ರೆಂಡ್ಸ್, ಇವತ್ತಿನ ನೋಡೋ ಸ್ಟಾರ್ಟ್ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ನಾನು ಮೊದಲೇ ಆಗಿ ನಿಮಗೆ ಹೇಳ್ಬೇಕಂದ್ರೆ ಏನಂದರೆ ಫ್ರೆಂಡ್ಸ್, ನನ್ನ ಡಿಸ್ಕ್ರಿಪ್ಷನ್ ತಲೆಗೆ 2 ಲಿಂಕ್ ಕೊಟ್ಟಿರ್ತೀನಿ. ಏನು ಅಂದರೆ ಫ್ರೆಂಡ್ಸ್, ನಿಮಗೆ ಹೇಳ್ಬೇಕಂದ್ರೆ XML ಫೈಲ್ 1 XML ಫೈಲ್ 2 ಅಂತ ಫ್ರೆಂಡ್ಸ್. ಇವು ಎರಡನ್ನು ನೀವು ಡೌನ್ಲೋಡ್ ಮಾಡ್ಕೊಂಡು ಅಲೈಟ್ ಮೋಷನಲ್ಲಿ ಇಂಪೋರ್ಟ್ ಮಾಡಿ ಫ್ರೆಂಡ್ಸ್. ಅದರಲ್ಲಿ ಅದು ಡೌನ್ಲೋಡ್ ಮಾಡ್ಕೊಂಡು ನೀವು ಶೇರ್ ಮಾಡಿದಾಗ ಇಂಪೋರ್ಟ್ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ನಿಮ್ಗೆ ಅಲೈಟ್ ಮೋಷನ್ ಆ್ಯಪೇ ತೋರಿಸಲಿಲ್ಲ ಅಂದರೆ ಫ್ರೆಂಡ್ಸ್ ಏನು ಮಾಡೋದು, ನಿಮ್ಮ ಹತ್ರ ಇರೋ ವರ್ಷನ್ ಆ್ಯಪನ್ನು ಡಿಲೀಟ್ ಮಾಡಿ, ಮತ್ತು ನಾನು ಈ ಡಿಸ್ಕ್ರಿಪ್ಷನ್ ತಲೆಗೆ ಕೊಟ್ಟಿರ್ತೀನಲ್ಲ ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಬನ್ನಿ ಫ್ರೆಂಡ್ಸ್. ಇಂಪೋರ್ಟ್ ಮಾಡಿದಾಗ ಇಂಪೋರ್ಟ್ ಮಾಡಿದ್ದೀರ ಫ್ರೆಂಡ್ಸ್. ಈಗ ನೀವು ಅಲೈಟ್ ಮೋಷನ್ ಓಪನ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನಾನು ಇಂಪೋರ್ಟ್ ಮಾಡಿದ್ದೀನಿ ನೋಡಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಇಂಪೋರ್ಟ್ ಮಾಡಿದ ಫ್ರೆಂಡ್ಸ್ ಈ ಥರ ಬಿದ್ದಿರುತ್ತೆ ಫ್ರೆಂಡ್ಸ್. IPL ಈ ಥರ ಬಿದ್ದಾಗ ಫ್ರೆಂಡ್ಸ್ ನೀವೇನು ಮಾಡೋಂಗಿಲ್ಲ, ಜಸ್ಟು ನೀವು ಯಾರು ಬಂದಿದೆ ನೋಡಿ ಫ್ರೆಂಡ್ಸ್, 2 ಅದೇ ನೋಡಿಲಿ, 1 2 ಫ್ರೆಂಡ್ಸ್, ಒಂದು 20 ಸೆಕೆಂಡು, ಒಂದು 6 ಸೆಕೆಂಡು, ಎಷ್ಟೇ ಇದೆ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡೋದು ನೋಡಿ, ತೋರಿಸ್ತೀನಿ ಫ್ರೆಂಡ್ಸ್. ನೀವು ಸ್ಟಾರ್ಟಿಂಗ್ ಒಂದು ಏನು ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ನಿಮ್ಗೆ ಹೇಳ್ಬೇಕಾದ್ರೆ ಇಲ್ಲಿ ರೆಡ್ ರೆಡ್ ಮಾರ್ಕ್ ಕಾಣತ್ತಲ್ಲ, ಇವೆಲ್ಲ ಇಮೇಜ್ ಆ್ಯಡ್ ಮಾಡ್ಬೇಕಂತ ನಿಮಗೆ ಇದು ಮಾಡಿದ್ದೀನಿ ಫ್ರೆಂಡ್ಸ್. ನಾ ಟೈಮು ಸೆಟ್ ಫೋಟೋ ಹೇಳ್ಬೇಕಾದ್ರೆ ಫ್ರೆಂಡ್ಸ್, ನಿಮ್ಮ ಫೋಟೋ ಮೂಮೆಂಟು ಹೇಳ್ಬೇಕಾದ್ರೆ ಫೋಟೋ ಮೂಮೆಂಟು ಸ್ಪೀಡಾಗಿರ್ಬೇಕಿರುತ್ತೆ. ಆದ ಕಾರಣ ನಿಮಗೆ ಕೆಲವಷ್ಟು ಜನರಿಗೆ ತಪ್ಪುತ್ತೆ ಅದು ಫೋಟೋ ಕುಣಿಸೋದು, ಸೆಟ್ಟಿಂಗ್ ಕುಣಿಸೋದು ಆಗಿ ಅಂತ. ಅದಕ್ಕೆ ನಾ ಈ ಥರ ರೆಡ್ ಮಾರ್ಕ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ರೆಡ್ ಮಾರ್ಕ್ ಮೇಲೆ ಇಡೋದು ಅಂತ ಪ್ರೆಸ್ ಮೇಲೆ ಕ್ಲಿಕ್ ಮಾಡೋದು ನೋಡಿ ಫ್ರೆಂಡ್ಸ್. ನಾನು ತೋರಿಸ್ತೀನಿ ಯಾವ ಥರ ಅಂತ ನಿಮ್ಮ ಮುಂದೆನೇ ನೋಡಿ, ಫೋಟೋ ಆ್ಯಡ್ ಮಾಡೋಣ ನೋಡಿ. ಈ ಥರ ಮಾಡಿ ಫುಲ್ ಸ್ಕ್ರೀನ್ ಮಾಡಿ, ಮೂಮೆಂಟ್ ಟ್ರಾನ್ಸ್ಫರ್ ಮಾಡಿದಾಗ ಫುಲ್ ಸ್ಕ್ರೀನ್ ಆಗುತ್ತೆ ನೋಡಿ ನಿಮಗೆ. ಮತ್ತು ಇನ್ನು ಇಲ್ಲಿ ರೆಡ್ ಮೇಲೆ ಮಾರ್ಕ್ ಬಂದಾಗ ಕಟ್ ಮಾಡ್ಬೇಕಾಗುತ್ತೆ ನೋಡಿ ನೋಡಿ ಫ್ರೆಂಡ್ಸ್. ಇಷ್ಟೇ ಈಜಿ.
ಕಟ್ ಮಾಡೋದು, ಆನಂತರ ಮತ್ತೆ ಪ್ಲಸ್ ಮೇಲೆ ಕ್ಲಿಕ್ ಮಾಡೋದು, ಆನಂತರ ಮೀಡಿಯಾ ಇಮೇಜನ್ನು ಇಮೇಜ್ ತೊಗೋಬೇಕತ್ತೆ ನೋಡಿ. ನೀವು ಇಮೇಜ್ ಡೌನ್ಲೋಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಇದೇ ಇವೇ ಬೇಕಾದ್ರೆ ನಿಮ್ಮ ಇಮೇಜೇ ಹಾಕ್ಬೋದು ಫ್ರೆಂಡ್ಸ್, ಅದಕ್ಕೇನಿಲ್ಲ. ಆದರೆ ಐ ಪಿ ಎಲ್ ಸಲುವಾಗಿ ಈ ವಿಡಿಯೋ ನೋಡಿ ಫ್ರೆಂಡ್ಸ್, ನೀವು ಕೇಳಿದಾರಂತ ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ಫಾಲೋವರ್ಸ್ ನನಗೆ ಕಮೆಂಟ್ ಹಾಕಿದ್ರೆ ಅದು ಖುಷಿಯಾಗಿದೆ, ಅದಕ್ಕೆ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಬರ ಬರ ಇಮೇಜ್ ಭಾಳ ಹಾಕ್ಬೇಕಾಗುತ್ತೆ ಹೇಳ್ಬೇಕಂದ್ರೆ, ನೀವು ಕೂಡ ತುಂಬ ಹಾಕ್ಬೋಗುತ್ತೆ ಇಮೇಜು. ಈ ಥರ ಏನು ಕಷ್ಟ ಏನೂ ಏನಿಲ್ಲ ನೋಡಿ, ತೋರಿಸ್ತೀನಿ. ಮೂನ್ ಟ್ರಾನ್ಸ್ಫರ್ ಮಾಡಿ ಫುಲ್ ಸೈಜ್ ಮಾಡಿ ಈ ಥರ, ಆನಂತರ ಈ ಥರ ಕೊಡಿಸಿ. ಮತ್ತು ಕಟ್ ಮಾಡೋಕತ್ತೆ, ಕಟ್ಟಂಗೆ ಕಟ್ಟಿ ಅಷ್ಟೇ ಇಡಬೇಕಾಗುತ್ತೆ ನೀವು. ಅದ್ರ ಮೇಲೆ ಇಟ್ಟರೆ ಹೆಚ್ಚು ಕಡಿಮೆ ಆಗೋಲ್ಲ, ಅದು ಕಟ್ಟಂಗೆ ಕಟ್ಟಿ ತೊಗೋತ್ತೆ ಎಷ್ಟು ಬೇಕು ಅಷ್ಟೇ. ಅದು ಇಮೇಜ್ ಅಲ್ಲಿ ಆ ಮಾರ್ಕೆ ಇದ್ದಾವೆ ನೋಡಿ. ಸ್ವಲ್ಪ ತಿಪ್ಪಿದೆ, ಸ್ವಲ್ಪ ಈ ಕಡೆ ತೊಗೊಂಡು ನೋಡಿ. ಈಗ ಮತ್ತೆ ಪ್ರೆಸ್ ಮಾಡಿ ಕ್ಲಿಕ್ ಮಾಡೋದು. ಇದೇ ಥರ ಇಮೇಜ್ಗಳು ಆ್ಯಡ್ ಮಾಡ್ಕೊಳ್ಳಿ ಬರಾಬರ ಹೇಳ್ಬೇಕಂದ್ರೆ. ಮೌಂಟನ್ಸ್ ನೋಡಿ, ಸೈಜ್ ದೊಡ್ಡದು ಮಾಡ್ಕೋಬೇಕತ್ತೆ, ಫುಲ್ ಸೈಜು ನೋಡಿ ಕಟ್ ಮಾಡೋದು. ಮತ್ತು ಇಮೇಜ್ ಆ್ಯಡ್ ಮಾಡ್ಕೋತೀವಿ ನಾವು ಪ್ಲಸ್ ಮೇಲೆ. ಈ ಥರ ನೀವು ಇಮೇಜ್ಗಳನ್ನು ಸೆಲೆಕ್ಟ್ ಮಾಡ್ಕೋತೀವಿ. ಹೇಳ್ಬೇಕಂದ್ರೆ ಇಮೇಜ್ ಬೇಕಾಗುತ್ತೆ ಮೇನ್ ಪಾಯಿಂಟ್. ವಿಡಿಯೋ ಹೇಳಲ್ಲ, ತೋರಿಸ್ತೀನಿ ನಿಮಗೆ ಯಾವ ಥರ. ನೀವು ಕೂಡ ಇದೇ ಥರ ಮಾಡಿರ್ತಾರೆ, ನೀವು ಕೂಡ ಚೆಕ್ ಮಾಡಕ್ರೆ ನಿಮ್ಮ ಮಾಡಿದ್ದು ನಂತರ. ಈಗ ನಾನು ಹೇಳೋದು ಪ್ರತಿಯೊಂದು ಪಾಯಿಂಟ್ಸ್ ನೀವು ಗಮನ ಇಟ್ಟು ಕೇಳಿ ನೋಡಿ. ಇಲ್ಲಿ ಗಮನ ಇಟ್ಟು ನೋಡೋದ್ರೆ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಹೇಳ್ಬೇಕಂದ್ರೆ ಎಲ್ಲಿ ಮಿಸ್ಟೇಕ್ ಆಗೋಲ್ಲ ನೋಡಿ. ಫೋಟೋಸ್ ಆ್ಯಡ್ ಮಾಡೋಕೈತೆ ಎಷ್ಟು ಈಗ 9 ಸೆಕೆಂಡ್ ಆಯ್ತು ಫ್ರೆಂಡ್ಸ್. ನಿಮ್ಗೆ ಅನ್ಬೋದು ವಿಡಿಯೋ ತುಂಬ ಲೆಂತ್ ಆಗುತ್ತೆ, ತುಂಬ ಭಾಳ ಆಗುತ್ತೆ ಅಂತ ಬೇಜಾರ ಅಂತ ಇಲ್ಲ ಫ್ರೆಂಡ್ಸ್. ಹೇಳ್ಬೇಕಾದ್ರೆ ನಾನು ನಿಮಗೆ ಅರ್ಥ ಆಗೋ ಥರ ಹೇಳ್ತಿದ್ದೀನಿ. ಅವ್ರ ಹಂಗೆ ಬಂದು ಸರ್ ಮಾಡಿ ಹೋಗೋದು ಎಷ್ಟೊತ್ತಲ್ಲ ಫ್ರೆಂಡ್ಸ್. ನನಗೂ ಹೇಳ್ಬೇಕಾದ್ರೆ ನಾನು ನಿಮಗೆ ಅರ್ಥ ಆಗಬೇಕದು. ನನ್ನ ಆಡಿಯನ್ಸ್ ನನಗೆ ಏನು ಕಮೆಂಟ್ ಹಾಕಿದ್ದಾರೆ ಅಂದರೆ ಅವ್ರಿಗೋಸ್ಕರ ನಾನು ವಿಡಿಯೋ ಮಾಡೋದು. ಅವರಿಗೆ ಅರ್ಥ ಆಗಿಲ್ಲ ಅಂತ ತೊಗೊಂಡು ನಾವು ವಿಡಿಯೋ ತೊಗೊಂಡು ಏನು ಮಾಡೋದು. ಅದಕ್ಕೆ ಅರ್ಥ ಆಗೋ ಥರ ಮಾಡ್ತಿದ್ದೀನಿ. ನನ್ನ ಟೈಮ್ ಎಷ್ಟಾದರೂ ಇಷ್ಟು ವೇಸ್ಟ್ ಮಾಡಿ, ಟೈಮ್ ಎಷ್ಟಾದರೂ ಕೂಡ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ನಿಮ್ಮ ಮುಂದೆ ಈ ವಿಡಿಯೋ ಮಾಡ್ತಾಯಿದ್ದೀನಲ್ಲ, ನಿಮಗೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಹೇಳ್ಬೇಕಂದ್ರೆ ನೀವು ನನಗೆ ಕಮೆಂಟ್ ಹಾಕಿದ್ರೆ, ನೀವು ಕಮೆಂಟ್ ಹಾಕಿದ್ರೆ ನನಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಇರ್ಲಿಕ್ಕೆ ಮಾಡ್ತೀನಾ ಇಲ್ಲ. ಯಾಕೆಂದರೆ ಅವ್ರಿಗೋಸ್ಕರ ಅವರು ಹಿಂಗೆ ಬರ್ತಾರೆ, ಹಿಂಗೆ ತರ್ತಾರೆ, ಮೂವ್ ಮಾಡ್ತಾರೆ, ಒಂದು 5 ನಿಮಿಷ ವಿಡಿಯೋ ಮಾಡ್ತಾರೆ ಹೋಗ್ತಾರೆ. ಅದು ಅಷ್ಟು ಮಾಡೋದು ಏನು ಉಪಾಯ ಇಟ್ಟಿಲ್ಲ. ಅದಕ್ಕೆ ನಿಮಗೆ ತಿಳಿಬೇಕು. ಒಮ್ಮೆ ವಿಡಿಯೋ ನಾ ಮಾಡೋ ವಿಡಿಯೋ ಇದು ಹೋಗೋ ನಿಮಗೆ ತೀತಂದರೆ ನೀವೇ ಈ ಥರ ಎಲ್ಲಿ ನೀವು ನೋಡೋದು ಬೇಕಾಗಿಲ್ಲ, ನೀವೇ ಸ್ವಂತ ಕ್ರಿಯೇಟ್ ಮಾಡ್ಬೋದು ಈ ಥರ ವಿಡಿಯೋಗಳು ನೋಡಿ. ಈ ಥರ ನೀವೇ ಸ್ವಂತ ಫಸ್ಟ್ ಕ್ರಿಯೇಟರು ಕೂಡ ನೀವು ಆಗ್ಬೋದು ನೋಡಿ ಈ ಥರ ಮಾಡಿದಾಗ. ಅದಕ್ಕೆ ನಾನು ಟೈಮ್ ಎಷ್ಟೇ ಆದರೂ ಇದು ಮಾಡಲ್ಲ. ನಾನು ಯಾಕೆಂದರೆ ನನ್ನ ಫಾಲೋವರ್ಸ್ ನನಗೆ ಕೇಳಿದ್ದಾರೆ, ಅವರು ನನ್ನ ಭರವಸೆ ಇಟ್ಕೊಂಡು ನನಗೆ ಕೇಳಿದ್ದಾರೆ. ಅದಕ್ಕೆ ಅವರಿಗೆ ಹೇಳ್ತಾ ಇದ್ದೀನಿ, ನೀವು ನನ್ನ ಭರವಸೆ ಇಟ್ಕೊಂಡು ಕೇಳ್ತಾ ಇದ್ದೀರಾ. ಅದಕ್ಕೆ ನಾನು ನಿಮಗೆ ಅರ್ಥ ಆಗೋ ಥರ ವಿಡಿಯೋ ಮಾಡತ್ತಿದ್ದೀನಿ. ನಿಮಗೆ ಸಂಪೂರ್ಣ ಒಂದು ಮೇನ್ ಪಾಯಿಂಟ್ ಈ ಥರಲ್ಲಿ ಏನೂ ಉಳಿಬಾರ್ದು. ಒಮ್ಮೆ ಈ ವಿಡಿಯೋ ನೀವು ಮಾಡೋದು ಇದು ನೋಡತ್ತಿದ್ರಲ್ಲ, ಇದೊಮ್ಮೆ ನೋಡಿದರೆ ನಿಮಗೆ ಮುಗಿದೋಗುತ್ತು. ನೀವು ಅಲರ್ಟ್ ಮೋಷನ್ ಆ್ಯಪೇ ಅರ್ಧ ಕುಡ್ದಂಗೆ ಆಗ್ತಾರೆ ಫ್ರೆಂಡ್ಸ್. ಎಲ್ಲ ಸೊಲ್ಲಲ್ಲ, ಬೇಕಾದ್ರೆ ನೋಡಿ ನೀವು ನಾ ಮಾಡೋದು ಸಂಪೂರ್ಣ ಒಂದಿಷ್ಟೇ ಕೇಳಿ. ನಿಮಗೆ ಯಾವ ಥರ ಬೇಕು ಆ ಥರ ನಿಮಗೆ ಇದು ಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ನಿಮಗೆ ಕೆಲವಷ್ಟು ಹೇಳ್ತೇನೆ, ನಿಮಗೆ ಟೆಂಪ್ಲೇಟ್ ಬೇಕಾದ್ರೆ ನನಗೆ ಕೇಳಿ, ನಾನು ನಿಮಗೆ ತಯಾರು ಮಾಡಿ ಕೊಡ್ತೀನಿ. ಈ ಇಮೇಜ್ ಎಲ್ಲೂ ಆ್ಯಡ್ ಆಗಿದೆ ಅನಿಸುತ್ತೆ, ಆ್ಯಡ್ ಆಗಿದೆ ಫ್ರೆಂಡ್ಸ್. ಯಾಕೆಂದರೆ ಡಬಲ್ ಇಮೇಜ್ ಆಗುತ್ತೆ ಅದು ನೋಡಿ. ಮತ್ತೆ ಬೇರೆ ತೊಗೊಳ್ಳೋಣ. ನಿಮಗೆ ಅರ್ಥ ಆಗಲಿ ಅಂತ ರೆಡ್ ಮಾರ್ಕ್ ಇಟ್ಟಿದ್ದೀನಿ. ಯಾಕೆಂದರೆ ಮತ್ತೆ ನೀವು ಕನ್ಫ್ಯೂಸ್ ಆಗಿ ಫೋಟೋ ಒಂದು ಸ್ವಲ್ಪ ಮೂಳುತ್ತೆ, ಮತ್ತು ರೊಟೇಟ್ ಆಗುತ್ತೆ, ನಿಮಗೆ ತೊಂದರೆ ಆಗುತ್ತೆ. ಅದಕ್ಕೆ ಕಾರಣ ನಿಮಗೆ ಅರ್ಥ ಆಗಬೇಕು, ಅದು ಅದಕ್ಕೆ ಇಟ್ಟಿದ್ದು ಫ್ರೆಂಡ್ಸ್. ನೀವು ಕೂಡ ಮಾಡಿ ಹೇಳ್ಬೇಕಂದ್ರೆ ಫ್ರೆಂಡ್ಸ್, ನೀವು ಕೂಡ ಇದನ್ನಾಗುತ್ತೆ ಇದು ಹೇಳ್ಬೇಕಂದ್ರೆ ನೋಡಿ. ಇಷ್ಟು ಆನಂತರ ಏನೂ ಇಲ್ಲ, ಜಸ್ಟು ಹೇಳ್ಬೇಕಾರೆ ಇಲ್ಲ ಇದೆ. ಮತ್ತೆ ಇಮೇಜ್ ಆ್ಯಡ್ ಮಾಡ್ಕೋತೀನಿ ನೋಡಿ.
ಜಸ್ಟ್ ನೋಡಿ ಇಮೇಜ್ ಎರಡು ಮಾಡಿ ಬರಾಬರ್ ತುಂಬ ಫಾಸ್ಟಾಗಿ ಮಾಡೋಕೆ ಹೇಳ್ಬೇಕಂದ್ರೆ ನಿಮಗೆ ಅರ್ಥ ಆಗಲಿ ಅಂತ ನಾನು ಹೇಳ್ತಾ ಇದ್ದೀನಿ. ಸಂಪೂರ್ಣ ನಿಮಗೆ ಅರ್ಥ ಆಗ್ಬೇಕದು ವೀಡಿಯೋ ಮಾಡೋದು, ನಿಮಗೆ ಅರ್ಥ ಆಗ್ಬೇಕದು, ಆವಾಗಲೇ ನೀವು ವೀಡಿಯೋ ಮಾಡೋಕ್ಕೆ ಸಾಧ್ಯ ಆಗೋದು. ಮತ್ತು ನೀವು ಅರ್ಥ ಆಗಲೇ ಒಮ್ಮೆ ಸ್ಕಿಪ್ ಮಾಡಿ ಹೋದರೆ ನಿಮಗೆ ವೀಡಿಯೋ ಅರ್ಥ ಆಗಲ್ಲ. ಹೇಳೋದು ಇಷ್ಟೇನೋ ನಿಮಗೆ ಅರ್ಥ ಆಗಲ್ಲದು, ನಿಮಗೆ ಅರ್ಥ ಆಗ್ಬೇಕದು ನೋಡಿ. ಮತ್ತು ಟ್ರೆಂಡಿಂಗ್ ಕೂಡ ಆಗುತ್ತೆ ಫ್ರೆಂಡ್ಸ್. ನೀವು ಈ ಥರ ಮಾಡ್ಕೊಂಡ್ರೆ ನಿಮ್ಮ ಫೋಟೋಸು ಫ್ರೆಂಡ್ಸ್ ಕಾಲ್ ಮಾಡ್ತಾರೆ ನಿಮಗೆ, ಹೇಗೆ ಮಾಡಿದೆ ಈ ವಿಡಿಯೋ ಕೇಳ್ತಾರೆ. ನನ್ನ ಫಾಲೋವರ್ಸ್ ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ ನಮಗೆ, ನೀವು ಕೂಡ ನೀವು ಸಪೋರ್ಟ್ ಮಾಡ್ತಾಯಿದ್ದಾರಂತೇ ಇಲ್ಲಿವರೆಗೆ ಬಂದಿದ್ದು, ಇಲ್ಲಾಂದರೆ ಎಲ್ಲೋ ಹೋಗ್ತಿದೆ ನೋಡಿ. ಬರಾಬರ ಇನ್ನೂ ತುಂಬ ತುಂಬ ಅಂದರೆ ತುಂಬ ಬೇಗ ಈ ನೀವು ಇಮೇಜ್ ಆ್ಯಡ್ ಮಾಡ್ಕೋಬೇಕು. ಇನ್ನೂ ಈಗ 30 ಸೆಕೆಂಡ್ ಬಂದಿದೆ ಬರೀ, ಇನ್ನೂ ಭಾಳ ಇದೆ ನೋಡಿ. ಇಮೇಜ್ ಆ್ಯಡ್ ಈ ಥರ ಕ್ರಿಯೇಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ನಿಮಗೆ ಅನಿಸುತ್ತೆ, ಅದು ಕಷ್ಟ ಏನಿಲ್ಲ. ಕಲಿಯುವರಿಗೂ ಮಾತ್ರ ಕಷ್ಟ, ಕಲ್ತ ನಂತರ ಈಸಿ ಅದು. ನೀವು ಇದೇನು ಬಿಡಪ್ಪ ಒಂದು ಸೆಕೆಂಡಲ್ಲಿ ಮಾಡ್ತೇನೆ ಅಂತ ಇರೋ ನೋಡಿ. ಇನ್ನೂ ಕೂಡ ಕಟ್ ಮಾಡೋಣ ತುಂಬ ತುಂಬ ಫೋಟೋ ಹಾಕ್ಬೇಕಾಗಿತ್ತು ಸ್ಪೀಡು ನೋಡಿ. ಮತ್ತು ಮೇನ್ ಪಾಯಿಂಟ್ ಇದರಲ್ಲಿ ಏನೂ ಇಲ್ಲ, ಫೋಟೋಸ್ ಇಟ್ಟೇ ಆ್ಯಡ್ ಮಾಡೋದು. ಒಂದು ಸ್ವಲ್ಪ ಫೋಟೋ ಆ್ಯಡ್ ಮಾಡಿದ್ನಂತ ತಕ್ಷಣ ಈಸಿ, ತುಂಬ ಈಸಿ. ಸ್ವಲ್ಪ ರೊಟೇಟ್ ಮಾಡಿ ಕಟ್ ಮಾಡಿ ಮತ್ತೆ ಪ್ಲಸ್ ಮಾಡಿ ಫೋಟೋಸ್ ಮಾತ್ರ ಬೇಕಾಗುತ್ತೆ. ಫೋಟೋ ಬೇಕಾಗುತ್ತೆ ಹೇಳ್ಬೇಕಂದ್ರೆ ಫೋಟೋಸು ತುಂಬ ಬೇಕಾಗುತ್ತೆ ಹೇಳ್ಬೇಕಾದ್ರೆ ಮೇನ್ ಪಾಯಿಂಟ್ ಫೋಟೋಸು ಬೇಕಾಗುತ್ತೆ. ಸಾರಿ ಫ್ರೆಂಡ್ಸ್, ಇದು ಮೂವ್ ಮಾಡಿಲ್ಲ ನೋಡಿ. ನೀವು ಹೀಗೆ ಮಾಡಬೇಡಿ ನೋಡಿ, ನೀವು ಪ್ರತಿಯೊಂದು ಫೋಟೋ ಚೆಕ್ ಮಾಡಿ ನೋಡಿ. ಪ್ರತಿಯೊಂದು ಫೋಟೋ ಚೆಕ್ ಮಾಡಿ ನೀವು ನೋಡಿ ಎತ್ತರ. ಇನ್ನೂ ಗೊತ್ತಿಲ್ಲದ ರೆಡ್ ಮಾರ್ಕ್ ಕಟ್ ಮಾಡಿ. ರೆಡ್ ಮಾರ್ಕ್ ಮಾಡೋದ್ರಿಂದ ನಮ್ಗೆ ತುಂಬ ಹೆಲ್ಪ್ ಆಗುತ್ತೆ, ಯಾಕೆಂದರೆ ನಿಮಗೆ ಕಟ್ ಮಾಡೋಕ್ಕೆ ಟೆನ್ಷನ್ ಆಗೋಲ್ಲ. ಕಟ್ ಆನ್ ಕಟ್ಟಿ ಕಟ್ ಆಗುತ್ತೆ ಅದು ಆಟೋಮೆಟಿಕ್. ಹೆಂಗೆಂದರೆ ರೆಡ್ ಮಾರ್ಕ್ ಇಟ್ಟು ಕಟ್ ಮಾಡಿದರೆ ನಿಮಗೆ ಫೋಟೋಸು ಸರಿಯಾಗಿರುತ್ತೆ, ಯಾಕೆಂದರೆ ಒಮ್ಮೆ ಟೆಂಪ್ಲೇಟ್ ಇದನ್ನಾಗುತ್ತೆ ಅದು ಫೋಟೋ ಕೂತಿರ್ತವೆ. ಮತ್ತು ನೀವು ಏರಪರ ಮಾಡಿದರೆ ಆಗಲ್ಲ, ಮತ್ತು ನಿಮಗೆ ಟೈಮ್ ಸೆಟ್ ಮಾಡಿ ಕಟ್ ಮಾಡೋಕ್ಕೆ. ಅದಕ್ಕೆ ನಾವು ಈ ಥರ ನಿಮಗೆ ತುಂಬ ಈಸಿ, ಸ್ವಲ್ಪ ಈಸಿ ಅನಿಸಲಿ ಅಂತ ಮಾಡಿದ್ದೀನಿ. ನೋಡಿ ಮತ್ತೆ ನೋಡಿ, ನಿಮಗನ್ಸ್ಬೋದು ಎಷ್ಟು ಫೋಟೋ ಆ್ಯಡ್ ಮಾಡ್ತೀರ, ಎಷ್ಟು ಎಲ್ಲ ಮಿನಿಮಮ್ ಪೋಸ್ಟು ಫೋಟೋಸ್ ಬೇಕಾಗುತ್ತೆ. ಮೇನ್ ಪಾಯಿಂಟ್ ಏನಂದರೆ ಪೋಸ್ಟು ಫೋಟೋ ಫ್ರೆಂಡ್ಸ್ ಸಾರಿ ಫೋಟೋ ಫೋಟೋಸ್ಗಳು ಬೇಕಾಗುತ್ತೆ ಮೇನ್ ಪಾಯಿಂಟ್. ಇನ್ನೊಂದು 3 ಸೆಕೆಂಡ್ ಆದರೆ ಆಗೋಕ್ಕೆ ಮುಗಿಯುತ್ತಿದೆ ಫೋಟೋದು. ಫೋಟೋ ಆ್ಯಡ್ ಮಾಡೋದು ನಿಮ್ಗೆ ಅನಿಸ್ಬೋದು ಬೋರ್ ಅನಿಸಿರ್ಬೋದು ಇದು. ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್, ನೀವು ತುಂಬ ಹೆಲ್ಪ್ ಆಗುತ್ತೆ ಇದು. ಇದು ಇದನ್ನು ನೀವು ಲೈಟ್ ಮಿಷನಲ್ಲಿ ಈ ಥರ ಮಾಡೋದು ಕಲ್ತಾರೆ ತುಂಬ ಅಂದರೆ ತುಂಬ ನಿಮ್ಗೆ ಈಸಿ ಆಗುತ್ತೆ ಇದು. ಹೇಳ್ಬೇಕಂದ್ರೆ ಮೇನ್ ಪಾಯಿಂಟ್ ತುಂಬ ಅಂದರೆ ತುಂಬ ಸುಲಭನೂ ಈಸಿನೂ ಆಗುತ್ತೆ ಇದು ನೋಡಿ. ಈ ಥರ ಕಟ್ ಮಾಡ್ಕೊಂಡು ನೋಡಿ,
ಮತ್ತೆ ನೋಡಿ ನೋಡಿ ಈ ಥರ ಪೋರ್ಟ್ರೇಟ್ ಮಾಡ್ಕೊಂಡು ನೋಡಿ ಇನ್ನೂ ಕೂತಿರತ್ರ ಮೇಲೆ ಈಗ ಕಟ್ ಮಾಡ್ಬೇಕಿದ್ನು ಕಟ್ ಮಾಡಿ ಮತ್ತೆ ಫೋಟೋ ಆ್ಯಡ್ ಮಾಡೋಣ ನೋಡಿ ನೋಡಿ ಮೂವ್ ಮಾಡಿ ಈ ಥರ ಮತ್ತೆ ಫೋಟೋ ಆ್ಯಡ್ ಮಾಡಿ ಮತ್ತೆ ನೋಡಿ ಈ ಥರ ಫೋಟೋ ಆ್ಯಡ್ ಮಾಡಿ ಇದನ್ನು ಕೂಡ ರೊಟೇಟ್ ಮಾಡಿ ಆನಂತರ ಇದನ್ನು ಕೂಡ ಕಟ್ ಮಾಡಿ ಅದರಷ್ಟೇ ಕಟ್ ಮಾಡ್ಕೋತ ನೋಡಿ ನೋಡಿ ಈ ಥರ ರೊಟೇಟ್ ಮಾಡಿ ಮೂಮೆಂಟ್ ಮಾಡಿ ಇನ್ನೂ ಜೂಮ್ ಮಾಡಿ ಆನಂತರ ಇಲ್ಲಿ ಕಟ್ ಮಾಡಿ ಮತ್ತು ಇದನ್ನು ಕೂಡ ಕಟ್ ಮಾಡಿ ಮತ್ತೆ ಫೋಟೋ ಆ್ಯಡ್ ಮಾಡಿ ಒಂದು ಇನ್ನು ನೋಡಿ ಆ್ಯಡ್ ಮಾಡಿ ಸಾರಿ ಫ್ರೆಂಡ್ಸ್ ಸ್ವಲ್ಪ ತಪ್ಪಿದೆ ನೋಡಿ ಇಲ್ಲಿ ಈಗ ನೋಡಿ ಈಗ ಕ್ರಿಸ್ಟ್ ಬಂದಿದೆ ಇನ್ನೊಂದು ಫೋಟೋ ಆ್ಯಡ್ ಮಾಡೋಕೈತೆ 20 ಸೆಕೆಂಡ್ ಆಗಲು ಇನ್ನೊಂದು ಫೋಟೋ ಇದೆ ನೋಡಿ ಇದನ್ನು ಆ್ಯಡ್ ಮಾಡೋಣ ಸಖತ್ತಾಗಿ ಕಾಣುತ್ತೆ 20 ಸೆಕೆಂಡ್ ನೋಡಿ ಕಟ್ ಫ್ರೆಂಡ್ಸ್ ಕಟ್ ಆಗಿದೆ ಸಾಂಗ್ ಕೂಡ ಸಾಂಗ್ ಇದನ್ನಾಗುತ್ತೆ ಫ್ರೆಂಡ್ಸ್ ಸಾಂಗ್ ಕೂಡ ನೀವು ಆ್ಯಡ್ ಮಾಡ್ಕೋತೀವಿ ಹೇಳ್ಬೇಕಂದ್ರೆ ಸಾಂಗ್ ಕೂಡ ಅಲ್ಲಿ ಅಲ್ಲಿ ನಾನು ಲಿಂಕಲ್ಲಿ ಹಾಕಿರ್ತೀನಿ ಡೌನ್ಲೋಡ್ ಮಾಡ್ಕೊಂಡು ಮೊದಲು ಮೇನ್ ಪಾಯಿಂಟ್ ಏನಂದರೆ ಫ್ರೆಂಡ್ಸ್ ಈ ಸಾಂಗನ್ನು ಡಿಲೀಟ್ ಮಾಡಿ ನೋಡಿ ಅದ್ರ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಮಾಡಿ ನಾನು ಸಾಂಗ್ ಏನು ಮಾಡಿರ್ತೇನೆ ಅಲ್ಲಿ ಹಾಕಿರ್ತೀನಿ ಡೌನ್ಲೋಡ್ ಮಾಡ್ಕೊಂಡು ಅದೇ ಸೇಮ್ ಸಾಂಗನ್ನು ನೀವು ಆ್ಯಡ್ ಮಾಡ್ಕೋತೀವಿ ನೋಡಿ ಈಗ ನಾ ಆ್ಯಡ್ ಮಾಡ್ತೀನಿ ಆ್ಯಡ್ ಆಗಿದೆ ಫ್ರೆಂಡ್ಸ್ ಈಗ ಸಾಂಗು ಈಗ ಜಸ್ಟ್ ಏನೂ ಇಲ್ಲ ಈಗ ನಾವು ಏನ್ಬೇಕಂದ್ರೆ ಇಲ್ಲಿ ಮತ್ತೊಂದು ಇಮೇಜ್ ಆ್ಯಡ್ ಮಾಡ್ಕೋತೀವಿ ನೋಡಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಯಾವ ಇಮೇಜ್ ಅಂದರೆ ಫ್ರೆಂಡ್ಸ್ IPL 2021 ಅಂತ ಇದೆಯಲ್ಲ ಕಮ್ಮಿಂಗ್ ಸಾಂಗ್ ಅಂತ ಇದನ್ನು ಇಮೇಜ್ ಆ್ಯಡ್ ಮಾಡ್ಬೇಕೈತಿ ನೋಡಿ ಹೇಳ್ಬೇಕಂದ್ರೆ ಇಮೇಜ್ ಆ್ಯಡ್ ಮಾಡಿ ಮೂವ್ ಟ್ರಾನ್ಸ್ಫರ್ ಮಾಡಿ ಒಂದು ಸ್ವಲ್ಪ ಮೂವ್ ಮಾಡಿ ಇಷ್ಟು ಕುಣಿಸಿ ಇದನ್ನು ಇದನ್ನು ಎಲ್ಲಿವರೆಗೆ ಹೇಳ್ಬೇಕಂದ್ರೆ ಜಸ್ಟ್ ಏನೂ ಇಲ್ಲ ಇಲ್ಲಿ ಪಾಯಿಂಟ್ಸ್ ಕಾಣುತ್ತೆ ನೋಡಿ ಇಲ್ಲಿ ಇದ್ರ ಮೇಲೆ ಇಮೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಮಾಡಿದಾಗ ಡೈರೆಕ್ಟ್ ಬೈ ಇಲ್ಲೇ ಬರುತ್ತೆ ಮೂಮೆಂಟು ಆನಂತರ ಹೇಳ್ಬೇಕಂದ್ರೆ ಇಲ್ಲಿ ಮತ್ತೆ ಒಂದು ಟೆಂಪ್ಲೇಟ್ ಆ್ಯಡ್ ಮಾಡಿ ಹೀಗೆ ಟೆಂಪ್ಲೇಟ್ ಆ್ಯಡ್ ಮಾಡಿ ಜಸ್ಟ್ ಏನೂ ಇಲ್ಲ ನೋಡಿ ಟೆಂಪ್ಲೇಟ್ ಆ್ಯಡ್ ಮಾಡಿ ಇದು ಅಲ್ಲ ಫ್ರೆಂಡ್ಸ್ ಇಲ್ಲಿದೆ ನಿಮ್ಗೆ ಅಲ್ಲಿ ಕೊಟ್ಟಿರೋದನ್ನ ಡೌನ್ಲೋಡ್ ಮಾಡ್ಕೊಳ್ಳಿ ನೀವು ಎಲ್ಲ ಆನಂತರ ಫುಲ್ ಸ್ಕ್ರೀನ್ ಮಾಡಿ ಬ್ಲಾಕ್ ಇದ್ದು ಲೈಟಿಂಗ್ ಮುಂದೆ ಕ್ಲಿಕ್ ಮಾಡಿ ಸ್ಕ್ರೀನ್ ಮಾಡಿ ಸ್ಕ್ರೀನ್ ಮಾಡಿ ಇದನ್ನು ಕಟ್ ಮಾಡೋಕೈತೆ ನೋಡಿ ಫ್ರೆಂಡ್ಸ್ ಇದು ಇದನ್ನು ಇಲ್ಲಿ ಕಟ್ ಮಾಡಿ ಇದನ್ನು ಕೂಡ ನೋಡಿ ಫ್ರೆಂಡ್ಸ್ ಈಗ ನೀವೇನು ಮಾಡ್ಕೊಂಡೆ ಬ್ಯಾಕ್ ಬರ್ಬೇಕಿತ್ತು ಯಾಕಂದರೆ ಇಲ್ಲಿ ನೀವು ಇನ್ನೊಂದು ಇಂಪೋರ್ಟ್ ಮಾಡ್ಕೊಂಡಿರ್ತಲ್ಲ XML ಫೈಲ್ ಅದನ್ನು ಹತ್ತು ಮೇಲೆ ಕ್ಲಿಕ್ ಮಾಡಿ ಇನ್ನೊಂದು ಇದು ಫಸ್ಟ್ನಿಂದ 10 ಸೆಕೆಂಡು ಏನು ಮಾಡ್ಕೊಂಡ್ರೆ ಈ ಫೋಟೋಸ್ ಇರ್ತಲ್ಲ ಇತ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಎಫೆಕ್ಸ್ ಮೇಲೆ ಕ್ಲಿಕ್ ಮಾಡಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಮಾಡಿ ಕಾಪಿ ಮಾಡ್ಕೊಂಡು ಬ್ಯಾಕ್ ಬನ್ನಿ ಏನು ಮಾಡ್ಕೊಂಡ್ರೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿ ಈಗ ಮಾಡ್ತಾ ಇರೋದನ್ನು ಪ್ರಾಜೆಕ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ ಜಸ್ಟ್ ಏನೂ ಇಲ್ಲ ನೋಡಿ ಈಗ ನಾನು ತೋರಿಸ್ತೀನಿ ಇಲ್ಲೊಂದು ಇನ್ನೊಂದು ಇಮೇಜ್ ಇರಬೇಕು ನೋಡಿ ಇದು ಫೋಟೋ ತಪ್ಪಿದೆ ನೋಡಿ ಫ್ರೆಂಡ್ಸ್ ಏನೆಲ್ಲ ಸ್ವಲ್ಪ ರೊಟೇಟ್ ನೋಡ್ಕೋಬೇಕಾಗತ್ತೆ ನೋಡಿ ಈಗ ಗೊತ್ತಿದೆ ನೋಡಿ ಸ್ವಲ್ಪ ಇದು ಮಾಡ್ಕೋತೀನಿ ನೋಡಿ ಲೈಟು ಇನ್ನು ನಾರ್ಮಲ್ ಮಾಡಿ ಫ್ರೆಂಡ್ಸ್ ಹೇಳ್ಬೇಕಂದ್ರೆ ನಾರ್ಮಲ್ ಮಾಡಿ ಆನಂತರ ಏನು ಮಾಡ್ಕೊಂಡು ಇನ್ನು ಮೇಲ್ಗಡೆ ಏನು ಫ್ರೆಂಡ್ಸ್ ನೋಡಿ ಇತ್ರ ಮೇಲೆ ಕ್ಲಿಕ್ ಮಾಡಿ ಹಿಂಗೆ ಮೇಲ್ಗಡೆ ಸರಿಸಿ ರೊಟೇಟ್ ಮಾಡಿ ನೋಡಿ ಈ ಥರ ಇದನ್ನು ಇನ್ನೂ ಸ್ವಲ್ಪ ಮೇಲೆ ತೊಗೊಂಬನ್ನಿ ನೋಡಿ ನೋಡಿ ಈ ಥರ ರೊಟೇಟ್ ಮಾಡಿ ಇನ್ನು ಮತ್ತೆ
ಇತ್ತು ನೋಡ್ಕೊಂಡು ಸ್ವಲ್ಪ ರೋಟೇಟ್ ಮಾಡಿ ಇನ್ನು ಅಂತಂದ್ರೆ ಕರೆಕ್ಟ್ ಟೈಮ್ಗೆ ಇಲ್ಲಿ 14 ಕುಣಿಸಿ ಇಲ್ಲಿ 15.6 ಸೆಟ್ ಆಗಿದೆ ಫ್ರೆಂಡ್ಸ್. ಈಗ ನೀವು ಕಾಪಿ ಮಾಡ್ಕೊಂಡಿರಲ್ಲ ಅದನ್ನು ಇಲ್ಲಿ ಪೇಸ್ಟ್ ಮಾಡ್ಕೊತೀನಿ ನೋಡಿ ಎಲ್ಲಿ ಅಂತ ತೋರಿಸ್ತೀನಿ. ಈ ಒನ್ ಇಮೇಜ್ ಇದೆಲ್ಲ ಇತ್ರ ಮೇಲೆ ಕ್ಲಿಕ್ ಮಾಡಿ ಪೇಂಜ್ ಮೇಲೆ 3 ಡಾಟ್ ಮೇಲೆ ಕ್ಲಿಕ್ ಮಾಡಿದಾಗ ಪ್ಲೇಸ್ ಪೇಸ್ಟ್ ಅಂತ ಬರುತ್ತೆ ನೋಡಿ ಫ್ರೆಂಡ್ಸ್. ಸ್ಪೀಡ್ ಮಾಡಿ ಒಂದು ಸ್ವಲ್ಪ ನಿಮಗೆ ಅರ್ಥ ಆಗಲಿ, ನಿಮಗೆ ಹೇಗೆ ಬೇಕು ಅದು ಸ್ಲೋಲಿ ನೀವು ಸ್ಲೋಲಿ ಮಾಡಿ ಟೈಮ್ ಆಗಲಿ ನಡೀತಿದೆ. ನೋಡಿ ಈ ಥರ ಪ್ರತಿಯೊಂದು ಫೋಟೋಗೆ ಪೇಸ್ಟ್ ಮಾಡಿ ನಿಜ್ಞೂ ಕೂಡ ಆ್ಯಡ್ ಮಾಡಿ ಬರಬರ ಎಲ್ಲವೂ ಅಲ್ಲ ಸ್ವಲ್ಪ ಇಷ್ಟಿಗೆ ಆ್ಯಡ್ ಮಾಡೋಕೈತೀನಿ ನೋಡಿ ಎಲ್ಲಿ ತೋರಿಸ್ತೀನಿ ನಾ. ಪೇಸ್ಟ್ ಮಾಡಿ ನೋಡಿ ಇದನ್ನ ಕೂಡ ಪೇಸ್ಟ್ ಮಾಡಿ ನೋಡಿ ಪೇಸ್ಟ್ ಮಾಡಿ ಪೇಸ್ಟ್ ಮಾಡಿ ಪೇಸ್ಟ್ ಬೇಡ ಫ್ರೆಂಡ್ಸ್. ಈಗ 40 ಸೆಕೆಂಡ್ ಇಷ್ಟ ಇಡೋನು, ಆನಂತರ ಬ್ಯಾಕ್ ಬನ್ನಿ ಇದಕ್ಕೂ ಪೇಸ್ಟ್ ಮಾಡಿ. ಈಗ ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಮತ್ತೇನು ಮಾಡ್ಕೊಂಡ್ರೆ ಮತ್ತೆ ಇಲ್ಲಿ ಕ್ಲಿಕ್ ಮಾಡಿ ಇಂಪೋರ್ಟ್ ಮಾಡ್ಕೊತೀರ ಸೆಕೆಂಡ್ ಆನಂತರ ಈ ಸೆಕೆಂಡ್ ಇಮೇಜ್ ಎಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಎಫೆಕ್ಸ್ ಮೇಲೆ ಕ್ಲಿಕ್ ಮಾಡಿ ಇದನ್ನು ಕೂಡ ಕಾಪಿ ಮಾಡ್ಕೊಳ್ಳಿ. ಸಾರಿ ಫ್ರೆಂಡ್ಸ್, ಕಾಪಿ ಮಾಡ್ಕೊಳ್ಳಿ, ಪೇಸ್ಟ್ ಮಾಡಿದೆ ಕಾಪಿ. ಆನಂತರ ಬ್ಯಾಕ್ ಬನ್ನಿ ನೋಡಿ ಮತ್ತೆ ಇಲ್ಲಿ ಬಂದು ಈಗ ಇಲ್ಲಿವರೆಗೆ ಆಗಿದೆ 40 ಸೆಕೆಂಡ್ವರೆಗೆ ಆಗಿದೆ. 40 ಸೆಕೆಂಡ್ ಅಂದ್ರೆ 56th ಬೇಡ ಅಲ್ಲಿ ಎಫೆಕ್ಸ್ ಇರುತ್ತೆ ನೋಡಿ ಈಗ ತೋರಿಸ್ತೀನಿ ನೀವು ಮುಂದೆ. ಇದಕ್ಕೆ ಆ್ಯಡ್ ಮಾಡಿ ಬರವ ನೋಡಿ ಇದಕ್ಕೂ ಆ್ಯಡ್ ಮಾಡಿ ಪೇಸ್ಟ್ ಮಾಡಿ ಇದಕ್ಕೆ ನೋಡಿ ಈ ಥರ ಆ್ಯಡ್ ಮಾಡಿ ನೋಡಿ ಈ ಥರ ಆ್ಯಡ್ ಮಾಡಿ. ಇನ್ನೂ 2 ಸೆಕೆಂಡ್ ಇದೆ ನೋಡಿ ಲಾಸ್ಟ್ ಫೋಟೋ ಫ್ರೆಂಡ್ಸ್ ಆ್ಯಡ್ ಮಾಡಿ. ಆನಂತರ ಏನು ಮಾಡಿ ಅಂದರೆ ಈ ಬ್ಯಾಕ್ ಬಂದು ಮತ್ತೆ ಇತ್ರ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಥರ್ಡ್ ಫೋಟೋ ಇರುತ್ತೆ ಇತ್ರ ಮೇಲೆ ಕ್ಲಿಕ್ ಮಾಡಿ ಥರ್ಡ್ ಇಮೇಜ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಬರುತ್ತೆ. ಆನಂತರ ಓಕೆ ಮಾಡಿ, ಆನಂತರ ಎಫೆಕ್ಸ್ ಮೇಲೆ ಕ್ಲಿಕ್ ಮಾಡಿ, ಆನಂತರ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಕಾಪಿ ಎಫೆಕ್ಸ್ ಮಾಡಿ, ಆನಂತರ ಬ್ಯಾಕ್ ಬನ್ನಿ ನೋಡಿ. ಆನಂತರ ಈ IPL 2021 ಕಮ್ಮಿಂಗ್ ಸಾಂಗ್ ಅಂತ ಇದೆಲ್ಲ ಈ PNG ಹತ್ರ ಮೇಲೆ ಕ್ಲಿಕ್ ಮಾಡಿ 3 ಡಾಟ್ ಮೇಲೆ ಕ್ಲಿಕ್ ಮಾಡಿ ಪೇಸ್ಟ್ ಮಾಡಿ. ಈಗ ಆನ್ ಮಾಡ್ತೇನೆ ನೋಡಿ ಈ ಥರ ಕಾಣಿಸ್ತೆ ನೋಡಿ ಫ್ರೆಂಡ್ಸ್ ಏನು ಹೇಳೋದು ನೋಡಿ ಈ ಥರ ಆಗ್ತಿದೆ ನೋಡಿ ಈ ಥರ ಆಗಿದೆ. ಆನಂತರ ಏನು ಮಾಡಿದ್ರೆ ಈ ಥರ ಆಗಿದಾಗ ಈ ವಿಡಿಯೋ ಹೇಗೆ ಸೇವ್ ಮಾಡೋದಂದರೆ ಇಲ್ಲಿ ಕ್ಲಿಕ್ ಮಾಡಿ, ಆನಂತರ ಎಕ್ಸ್ಪೋರ್ಟ್ ಓಕೆ ಮಾಡಿದರೆ ಫ್ರೆಂಡ್ಸ್ ಎಕ್ಸ್ಪೋರ್ಟ್ ಆಗುತ್ತೆ ಸೇವ್ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟು ಯಾವುದು ಫ್ರೆಂಡ್ಸ್ ಏತಾ ಮತ್ತೆ ಬರ್ತೀನಿ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಇಷ್ಟು ಯಾವುದು 30 ಸೆಕೆಂಡ್ ವಿಡಿಯೋ ಈ ವಿಡಿಯೋದಲ್ಲಿ IPL ವಿಡಿಯೋ ಎಡಿಟ್ ಮಾಡೋದು ಹೀಗೆ ಅಂತ ತಿಳಿಸಿಕೊಟ್ಟೆ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ತಿಳಿಸಿಕೊಟ್ಟೆ ನಿಮಗೆ ಅರ್ಥ ಆಗಿದೆ ಅಂತ ತಿಳಿದೀನಿ ಫ್ರೆಂಡ್ಸ್. ಅರ್ಥ ಆಗೋ ಥರನೇ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಮಾಡೋಕ್ಕೆ ತುಂಬ ಅಂದರೆ ತುಂಬ ಏನೋ ಕಷ್ಟ ಇಲ್ಲ. ಹೇಳ್ಬೇಕಂದ್ರೆ ಕಮೆಂಟ್ ಬಂದಿದೆ ಅಂತ ನಮ್ಮ ಗ್ರೂಪ್ ಅವ್ರು ಕಮೆಂಟ್ ಏನು ಹಾಕಿದಾರಲ್ಲ ಅದೇ ಖುಷಿಯಲ್ಲೇ ನಾವು ವಿಡಿಯೋ ಮಾಡ್ತಾಯಿದ್ದೀನಿ. ನಾನು ನಂಗೆ ಕಮೆಂಟ್ ಹಾಕಿದಾರೆ ಅವ್ರಿಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ ಈ ವಿಡಿಯೋ ನೋಡ್ರಪ್ಪ ಅಂತ ಹೇಳ್ತಾ ಇವತ್ತು ನೋಡೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನೋಡೋ ಮುಗಿಸೋಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ರಿಕ್ವೆಸ್ಟ್, ಈ ವಿಡಿಯೋ ನಿಮಗೆ ಹೇಗೆ ಅನಿಸಿದೆ ಏನು ಅನಿಸಿದೆ ಈ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಈ ವಿಡಿಯೋ ತೆಲಗಿ ಅಂತ ಹೇಳ್ತಾ ಮತ್ತೆ ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತ ಈ ಕಮೆಂಟಲ್ಲಿ ಹಾಕಿ ಈ ಕಮೆಂಟ್ ಈ ಕಮೆಂಟ್ಸಲ್ಲಿ ನೀವು ಹಾಕಿದರೆ ಈ ವಿಡಿಯೋ ತೆಲಗಿ ಈ ಕಮೆಂಟ್ಸಲ್ಲಿ ನಾನು ನಿಮಗೆ ಅದೇ ಥರ ವಿಡಿಯೋ ಮಾಡೋಕ್ಕೆ ಮತ್ತೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾನು ಫಾಲೋವರ್ಸ್ಗೆ ಎಲ್ಲರೂ ಥ್ಯಾಂಕ್ ಯು ಹೇಳ್ತಾ
ಇವತ್ತು ನಾವು ಮುಗಿಸೋಣ. ಬನ್ನಿ, ಜೈ ಜೈ ಕರ್ನಾಟಕ.